ಹುಟ್ಟಿದಾಗಿಂದ ನನಗಿರೋದು ಒಬ್ಬನೇ ಫ್ರೆಂಡ್, ಗೈಡ್, ಫಿಲಾಸಫರ್. ಅಪ್ಪ ಅಂದರೆ ಭಯ, ಅಮ್ಮ ಅಂದರೆ ತುಂಬ ಪ್ರೀತಿ, ಅಜ್ಜಿ ತಾತ ಮುದ್ದು. ಕಪ್ಪಿ ಕಾವ್ಯ ಜೊತೆ ಆಡ್ತಿದ್ದಿದ್ದು ಅಷ್ಟೇ ನನಗೆ ನೆನಪಿರುವಾಗ ವಿನು ನನ್ನ ಲೈಫಲ್ಲಿ ಎಲ್ಲ ಆಗ್ಬಿಟ್ಟ. ಏನೇ ಆದರೂ ಅದನ್ನೆಲ್ಲ ಮರೆತು ನೀ ನನ್ನ ಜೊತೆ ಚೆನ್ನಾಗಿರಬೇಕು ಅಂತ ಹೇಳ್ತಾ ಈ ದೀಪನ ನಾನು ನಿನಗೆ ಕೊಡ್ತಿದ್ದೀನಿ. ವಿನು, ಈ ದೀಪದ ಥರ ನಾನು ಯಾವಾಗಲೂ ನಿನ್ನ ಜೊತೆನೆ ಇರಬೇಕು ಅಂತ ಇಷ್ಟ. ತಗೋ. ಸೂಪರ್ ಮೊಮ್ಮಗಳೇ, ಮುತ್ತಿನಂತ ಮಾತಾಡಿದೆ, ವಾ. ಬಹಳ ಚೆನ್ನಾಗಿ ಹೇಳಬೇಕಂದ. ಓಕೆ, ಇವಾಗ ಗಿಫ್ಟ್ ಕೊಟ್ಟಿದ್ದೆಲ್ಲ ಆಯ್ತು. ಸೊ ಅನಂತಮ್ಮವ, ವಿನುಗೆ ಕೊಟ್ಟಿರೋ ಎಲ್ಲ ಗಿಫ್ಟ್ಗಳಲ್ಲಿ ಯಾವುದು ಬೆಸ್ಟ್ ಅಂತ ನೀವು ಜಡ್ಜ್ಮೆಂಟ್ ಕೊಡಬೇಕು. ನನಗೆ ಅರು ಕೊಟ್ಟಿದ್ದ ಗಿಫ್ಟು ತುಂಬ ಇಷ್ಟ ಆಯಿತು. ಆದರೆ ನಾನು ಅದಕ್ಕೆ ಯಾವ ಸ್ಥಾನವನ್ನು ಕೊಡಲ್ಲ, ಯಾಕೆಂದರೆ ತಾಯಿ ಮಗನ ಪ್ರೀತಿ ಮುಂದೆ ಬೇರೆ ಯಾವುದೂ ಇಲ್ವಲ್ಲ. ಆ ಸಂಬಂಧ ಬಿಟ್ಟು ಇನ್ನೊಂದು ಗಿಫ್ಟ್ ನನಗೆ ಇಷ್ಟ ಆಗಿದ್ದು ರಕ್ಷಾ ಕೊಟ್ಟಿದ್ದು. ಸೂಪರ್, ರಕ್ಷಾ ಇವಾಗ ಗೆದ್ದಿದ್ದಾಳೆ ಅಂದ್ರೆ ಸೊ ವಿ ಗೋ ಟು ದ ನೆಕ್ಸ್ಟ್ ಲೆವೆಲ್, ಅಂದ್ರೆ ಆಟದ ನೆಕ್ಸ್ಟ್ ಸ್ಟೇಜ್. ಏ, ಒಂದ್ ನಿಮಿಷ, ನಾವೆಲ್ಲರೂ ವಿದ್ಯೆನೆ ಮರ್ತ್ ಬಿಟ್ಟಿದೀವಿ. ಅವಳು ಗಿಫ್ಟ್ ಕೊಡ್ಬೇಕಲ್ವಾ, ಅವಳು ಗಿಫ್ಟ್ ಕೊಟ್ಮೇಲೆ ತಾನೇ ಬೆಸ್ಟ್ ಗಿಫ್ಟ್ ಯಾವುದು ಅಂತ ಗೊತ್ತಾಗಕ್ಕೆ ಸಾಧ್ಯ. ಓ ಸಾರಿ ಸಾರಿ, ನಾನು ಗಮನಿಸೇ ಇರಲಿಲ್ಲ. ಕಪಿಲ್, ವಿದ್ಯಾನು ಗಿಫ್ಟ್ ಕೊಡಲೇಬೇಕು. ಎಲ್ಲಿ ಅವಳು? ಓಕೆ, ವಿದ್ಯಾ ಅವರು ಯಾವುದೇ ಮೂಲೆಯಲ್ಲಿ ಇದ್ರೂ ಸ್ಟೇಜ್ ಮೇಲೆ ಬರಬೇಕು ಅಂತ ಕೇಳ್ಕೊತೀನಿ. ವಿದ್ಯಾ ಅವರು ಮನೆಯಲ್ಲಿ ಯಾವುದೇ ಮೂಲೆಯಲ್ಲಿ ಇದ್ರು, ಲಾನ್ ನ ಯಾವ ತುದಿಯಲ್ಲಿ ಇದ್ರು ಡಯಾಸ್ ಮೇಲೆ ಬರಬೇಕು ಅಂತ ಕೇಳ್ಕೊತಾ ಇದ್ದೀನಿ. ವಿದ್ಯಾ, ವಿನು ಹೆಂಡತಿ ವಿದ್ಯಾ ಅವರು ಎಲ್ಲಿದ್ರು ಬೇಗ ಬರಬೇಕು.